ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ್ ಮಾತಾಡ್ತಿರೋದು. ನೀವು ನೋಡ್ತಿದ್ರ ಪ್ರವೀಣ್ ಆಚಾರ್ಯನ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ವೀಡಿಯೋದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಡೌಟ್ ಇರುವಂಥ ಒಂದು ಕ್ವಶನ್ನ ನಾನು ಇವತ್ತು ವೀಡಿಯೋದಲ್ಲಿ ಸಾಲ್ವ್ ಮಾಡ್ತಿದ್ದೀನಿ. ನಿಮ್ಗೆ ಆಲ್ರೆಡಿ ಟೈಟಲ್ ಮತ್ತು ಒಂದು ತಮ್ಮೆಲ್ ನೋಡಿ ಗೊತ್ತಾಗಿರುತ್ತೆ ಇದ್ರ ಬಗ್ಗೆ ವೀಡಿಯೋ ಇದೆ ಅಂತ. ಹೌದು, ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಡೌಟ್ ಇರುವಂಥ ಪ್ರಶ್ನೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಬ್ಬ ಯೂಟ್ಯೂಬರ್ ಆಗಿರ್ಬೋದು ಫಸ್ಟ್ ಪೇಮೆಂಟ್ ತೊಗೊಂಡೆ ಯೂಟ್ಯೂಬಿಂದ ಅಂತ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಾಮಾನ್ಯವಾಗಿ ಹೋಗಿ ಆ ಒಂದು ವೀಡಿಯೋನ ನೋಡೇ ನೋಡ್ತಾರೆ. ಆದರೆ ಎಷ್ಟು ಬಂದಿರ್ಬೋದು, ಎಷ್ಟು ವ್ಯೂಸ್ಗೆ ಎಷ್ಟು ದುಡ್ಡು ಬರ್ಬೋದು, ಮತ್ತು ಎಷ್ಟು ಲೈಕ್ ವ್ಯೂ ದುಡ್ಡು ಬರ್ಬೋದು, ಎಷ್ಟು ಸಬ್ಸ್ಕ್ರೈಬರ್ಸ್ಗೆ ದುಡ್ಡು ಬರ್ಬೋದು, ಈ ರೀತಿಯಾದಂಥ ಒಂದು ಫಸ್ಟು ಕ್ವಶನ್ಸ್ಗಳು ಅವ್ರಿಗೆ ತಲೆ ಬರ್ತಾ ಇರುತ್ತೆ. ಸೊ ಅದರಿಂದ ಈ ವಿಡಿಯೋದಲ್ಲಿ ಹೇಗೆ ದುಡ್ಡು ಬರುತ್ತೆ, ಯಾವ ರೀತಿ ಪ್ರೊಸೆಸ್ ಇದೆ ಯೂಟ್ಯೂಬಲ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೋಸ್ಕರ ತಿಳಿಸ್ತಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡ್ಕೋತು ಅಂದರೆ ನಾವು ವೀಡಿಯೋ ಅಪ್ಲೋಡ್ ಮಾಡಿದಂಥ ಪ್ರತಿ ಸಲನೂ ಕೂಡ ನಿಮಗೆ ಮೆಸೇಜ್ ಬರುತ್ತೆ. ಸೊ ವಿಡಿಯೋನ ನೀವು ಡೈರೆಕ್ಟಾಗಿ ನೋಡ್ಬೋದು. ಮೊದಲೇ ಹೇಳ್ದಂಗೆ ಸಾಮಾನ್ಯವಾಗಿ ಒಬ್ಬ ಯೂಟ್ಯೂಬರು ಅಂದರೆ ಸಾಮಾನ್ಯವಾಗಿ ಒಂದು 200-300 ವ್ಯೂಸ್ ತೊಗೋತಿರೋಂಥ ಯೂಟ್ಯೂಬರು ಒಂದು ಪೇಮೆಂಟ್ ತೊಗೋತೀನಿ ಅಂತ ಅಂದ್ಕೊಳ್ಳಿ ಯೂಟ್ಯೂಬಿಂದ. ಆವಾಗ ಇವರು ವೀಡಿಯೋ ಅಪ್ಲೋಡ್ ಮಾಡ್ತಾರೆ ಅವರು. ಅಂದರೆ ಸಾಮಾನ್ಯವಾಗಿ ನಾನಾದರೂ ಕೂಡ ನನಗೊಂದು ಫಸ್ಟ್ ಪೇಮೆಂಟ್ ಬಂತು ಅಂದರೂ ಕೂಡ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಮೈ ಫಸ್ಟ್ ಪೇಮೆಂಟ್ ಇನ್ ಯೂಟ್ಯೂಬ್ ಅಂದ್ಕೊಂಡು ಎಷ್ಟು ಬರುತ್ತೆ ಅದ್ರ ಮೇಲೆ ಸೆಕೆಂಡ್ರಿ. ಆವಾಗ ಏನಾಗುತ್ತೆ, ಸ್ಲೈಡ್ ಮಾಡ್ತಾ ಇರ್ತಾರೆ ವೀಡಿಯೋಸ್ ನೋಡ್ತಾ ಇರ್ತಾರಲ್ಲ. ಆವಾಗ ಫಸ್ಟ್ ಪೇಮೆಂಟ್ ಅಂತ ಬಂದ ತಕ್ಷಣ ಹೆಂಗೆ ಇರಲಿ ಅದು ನೋಡೇ ನೋಡ್ತಾರೆ ವೀಡಿಯೋನ. ಅದು ಅವ್ರಿಗೆ ಗೊತ್ತಿರೋರಾಗಲಿ ಗೊತ್ತಿಲ್ಲದೇ ಇರೋರಾಗಲಿ ಈ ಥರದ ಆದ್ರೂ ಕೂಡ ಅವ್ರು ವೀಡಿಯೋಸ್ ನೋಡ್ತಾರೆ. ಯಾಕಪ್ಪ ಅಂದರೆ ಫಸ್ಟ್ ಪೇಮೆಂಟ್ ಎಷ್ಟು ಬಂದಿರ್ಬೋದು, ಹೆಂಗೆ ಬಂದಿರ್ಬೋದು ಅಂತ. ಸಾಮಾನ್ಯವಾಗಿ $1 72 ರೂಪಾಯಿ ಇದ್ರೂ $100 7,200 ರೂಪಾಯಿ ಬರುತ್ತೆ ಅಷ್ಟೇ, ಬರೋದು ಇನ್ನೇನು ಬರಲ್ಲ. ಅದರಲ್ಲೂ ಕೂಡ ಟ್ಯಾಕ್ಸ್ ಕಟ್ಟಾಗಿ ಇನ್ನೂ ಕಮ್ಮಿ ಬರುತ್ತೆ. ಆದ್ದರಿಂದ ನೀವು ಕರೆಕ್ಟಾಗಿ ತಿಳ್ಕೊಬಿಡಿ. ಈ ಒಂದು ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಪ್ರೊಸೆಸ್ ಇದೆ ಯೂಟ್ಯೂಬಲ್ಲಿ ದುಡ್ಡು ಬರೋದಕ್ಕೆ ಅಂದ್ಬಿಟ್ಟು. ಸೊ ಸಾಮಾನ್ಯವಾಗಿ ಫಸ್ಟು ಒಂದು 2 ತಿಂಗಳಿಂದ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಯೂಸ್ ಮಾಡ್ತಿರೋರಿಗೆ ವ್ಯೂಸ್ ಮಾಡೋದ್ರಿಂದ ಬರುತ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಬರುತ್ತಾ, ಲೈಕ್ ಮಾಡೋದ್ರಿಂದ ದುಡ್ಡು ಬರುತ್ತಾ, ಈ ರೀತಿಯಾದ ಒಂದು ಸಣ್ಣ ಪುಟ್ಟ ಕ್ವಶನ್ಗಳು ತಲೆಯಲ್ಲಿ ಇದ್ದೇ ಇರುತ್ತೆ. ಸೊ ಈ ಒಂದು ವೀಡಿಯೋದಲ್ಲಿ ನಿಮಗೆ ಕನ್ಫ್ಯೂಸ್ನೆ ಬಿಟ್ಟಾಕ್ಬಿಡಿ, ಆರಾಮಾಗಿ ತಿಳ್ಕೊಬಿಡಿ. ಇಷ್ಟೇ ಇರೋದು, ಇನ್ನೇನೂ ಇಲ್ಲ ಯೂಟ್ಯೂಬಲ್ಲಿ. ಸಾಮಾನ್ಯವಾಗಿ ನೀವು ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಿದೆ ಅಂದರೆ ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಒಂದು ಯೂಟ್ಯೂಬ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅದು ಸಾಮಾನ್ಯವಾಗಿ ಗೊತ್ತಿರೋವಂಥದ್ದೇ. ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಯೂಟ್ಯೂಬಲ್ಲಿ ನೋಡಿ ಯಾವ ರೀತಿಗೆ ಅಕೌಂಟ್ನ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ನ ಚಾನಲ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಸಾಮಾನ್ಯವಾಗಿ ನೀವು ತಿಳ್ಕೊಂಡಿರ್ತೀರ, ಕ್ರಿಯೇಟ್ ಕೂಡ ಮಾಡ್ಕೊಂಡಿರ್ತೀರ. ನಿಮ್ದೊಳ್ಳೆ ಚಾನಲ್ನ ಕೂಡ ಇರುತ್ತೆ, ಒಂದು ನೇಮ್ಗೂ ಕೂಡ ಕೊಡ್ಕೊಂಡಿದ್ದೀರ, ಒಂದು ಲೋಗೋನು ಕೂಡ ಮಾಡ್ಕೊಂಡಿರ್ತಾರೆ, ಒಂದು ಬ್ಯಾನರ್ ಕೂಡ ರೆಡಿ ಮಾಡಿ ನಿಮ್ಮ ಚಾನಲ್ಲಿ ಅಪ್ಲೋಡ್ ಮಾಡಿ ಒಂದು 2-3 ವೀಡಿಯೋನು ಕೂಡ ಅಪ್ಲೋಡ್ ಮಾಡಿರ್ತೀರ. ಆವಾಗ ಏನಂತಾರೆ, ಬ್ರೋ ವೀಡಿಯೋಸ್ಗೆ ವ್ಯೂಸೇ ಬರ್ತಿಲ್ಲ ಬ್ರೋ, ಹೆಂಗೆ ಬ್ರೋ ಅದು ಬ್ರೋ ಇದು ಬ್ರೋ ಅಂತ ನೀವು ಗೊತ್ತಿರೋ ಒಂದು ಯೂಟ್ಯೂಬರ್ಗೆ ಕ್ವಶನ್ಸ್ನ ಹಾಕ್ತಾ ಇರ್ತಾರೆ ಅಥವಾ ಕಮೆಂಟ್ ಮಾಡ್ತಾ ಇರ್ತಾರೆ, ಅವರು ಅಪ್ಲೋಡ್ ಮಾಡ್ತೀರಿ ಬ್ರೋ ರೆಗ್ಯುಲರಾಗಿ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅವರು ನಿನ್ನೆ ಮೊನ್ನೆ ಬಂದಿರೋ ಯೂಟ್ಯೂಬರ್ ಅಲ್ಲ, ಒಂದು 2 ವರ್ಷ 3 ವರ್ಷದಿಂದನೂ ಕೂಡ ರನ್ನಿಂಗ್ ಇರೋಂಥ ಯೂಟ್ಯೂಬರ್ಗಳು ಅವರು. ಯಾಕಂದರೆ ಈ ಥರ ಪರಿಸ್ಥಿತಿಗಳನ್ನು ತುಂಬಾ ನೋಡಿರ್ತಾರೆ ಅವರು. ಆದ್ದರಿಂದ ಯಾವುದೇ ಕಣಕ್ಕೂ ಕೂಡ ಒಂದು 2-3 ವೀಡಿಯೋ 4 ವೀಡಿಯೋ ಆ ರೀತಿ ಆದ ತಕ್ಷಣ ಕೂಡ ಯಾವುದೇ ಕಣಕ್ಕೂ ಕೂಡ ಆಗಲ್ಲ. ಫಸ್ಟ್ ಆಫ್ ಆಲ್, ನೀವು ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀರಿ ಅಂತಂದರೆ ಆ ಒಂದು ಕಂಟೆಂಟ್ ಇರಬೇಕು. ಉದಾಹರಣೆಗೆ ಒಂದು ನೀವು ಬ್ಲಾಗ್ ಮಾಡ್ತಿತ್ತು ಅಂತಂದರೆ, ಟ್ರಾವೆಲ್ ವೀಡಿಯೋ ಮಾಡ್ತಿತ್ತು ಅಂತಂದರೆ, ಅಥವಾ ಮೋಟೋ ಬ್ಲಾಗ್ ಮಾಡ್ತಿತ್ತು ಅಂದರೆ ಅದ್ರ ರಿಲೇಟೆಡೇ ಇರಬೇಕು. ಮತ್ತು ನೀವೇನಾದರೂ ವಿಲೇಜಲ್ಲಿ ಅಂದರೆ ಕುಕ್ ಚಾನಲ್ ಆಗಿರ್ಬೋದು, ಇದು ಅಡುಗೆ ಮಾಡೋದಾಗಿರ್ಬೋದು, ಈ ರೀತಿ ಚಾನಲ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡಿತ್ತು ಅಂದರೆ ಇದೇ ಥರದ ವೀಡಿಯೋ ಅಪ್ಲೋಡ್ ಮಾಡುವಾಗ ಅದನ್ನು ಬಿಟ್ಟು ಇವತ್ತು ಒಂದು ಮೊಬೈಲ್ ರಿವ್ಯೂ ಕೊಡೋದು, ನೆಕ್ಸ್ಟು ಯಾವುದೋ ಒಂದು ಕುಕ್ ಮಾಡೋದು, ಮತ್ತು ಇನ್ನೊಂದು ಯಾವುದೋ ಒಂದು ಬ್ಲಾಗ್ ಮಾಡೋದು, ಮತ್ತು ಇನ್ನೊಂದು ಎಲ್ಲೋ ಸುತ್ತಾಗ್ತಿರೋದು ವೀಡಿಯೋ ಅಪ್ಲೋಡ್ ಮಾಡೋದು, ಈ ರೀತಿ ಮಾಡಿದ್ರೆ ಅವ್ರಿಗೊಂದು ಐಡಿಯಾ ಇರಲ್ಲ ಯಾವ ಒಂದು ವೀಡಿಯೋನ ಮಾಡ್ತಾರೆ ಇವರು. ನಾವು ಬೇಸಿಕ್ಕಾಗಿ ಇಟ್ಕೊಬಿಡ್ಬೇಕು ಒಂದು ಚಾನಲ್ ಅಂತಂದರೆ, ಉದಾಹರಣೆಗೆ ಟೆಕ್ ಚಾನಲ್ ಅಂದರೆ ಟೆಕ್ ವೀಡಿಯೋಸ್ಗಳನ್ನೇ ಹಾಕ್ಬೇಕು, ವ್ಲಾಗ್ ಚಾನಲ್ ಅಂದರೆ ವ್ಲಾಗ್ನೇ ಹಾಕ್ಬೇಕು, ಗೇಮಿಂಗ್ ಚಾನಲ್ ಅಂದರೆ ಬರೀ ಗೇಮ್ ಚಾನಲ್ ವೀಡಿಯೋಸ್ನೇ ಅಪ್ಲೋಡ್ ಮಾಡಬೇಕು. ಈ ರೀತಿಯಾದ ಒಂದು ಪ್ರೊಸೆಸ್ ಇರುತ್ತೆ ಯೂಟ್ಯೂಬಲ್ಲಿ, ಸರಿನಾ? ನೀವು ಯೂಟ್ಯೂಬ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ವೀಡಿಯೋ ಅಪ್ಲೋಡ್ ಮಾಡ್ತಿರ್ತೀರ, ಸೊ ನಂತರದಲ್ಲಿ ನಿಮಗೆ ಒಂದು ವ್ಯೂಸ್ ಬರುತ್ತೆ ಅಂತಂದರೆ ಯೂಟ್ಯೂಬ್ನ ಒಂದು ರೂಲ್ಸ್ ಏನಪ್ಪ ಅಂತಂದರೆ, ಇವಾಗ ಹೊಸದಾಗಿ ಬಂದಿರೋದು ಒಂದು 2-3 ವರ್ಷದಿಂದ ಸಾಮಾನ್ಯವಾಗಿ 1,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, ಮತ್ತು 4,000 ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿರಬೇಕು. ಇವೆರಡೂ ಕೂಡ 1 ವರ್ಷದೊಳಗಡೆ ಕಂಪ್ಲೀಟ್ ಆಗಿರಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಚಾನಲು ಮೊನಿಟೈಸೇಷನ್ಗೆ ಎಲಿಜಿಬಲ್ ಆಗಿರುತ್ತೆ. ಇದು ಫಸ್ಟು ಅವಾಗಿದ್ದಿದ್ದು. ಇವಾಗ ರೀಸೆಂಟಾಗಿ 1 ತಿಂಗಳಿಂದ ಏನಾಗಿದೆ ಅಂದರೆ 2-step ವೆರಿಫಿಕೇಷನ್ ಅಂತಿದೆ, ಅದು ಕೂಡ ನೀವು ಮಾಡ್ಕೋಬೇಕು. ಮತ್ತು ಯಾವುದೇ ರೀತಿಯ ಕಾಪಿರೈಟ್ ಸ್ಟಿಕ್ಕರ್ ಕೂಡ ಇತ್ತು ಅಂದ್ರೂ ನಿಮ್ಮ ಚಾನಲ್ ಮೊನಿಟೈಸೇಷನ್ ಆಗಲ್ಲ. ಸೊ ಅದರಿಂದ 1,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, 4,000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ಮತ್ತು 2-step ವೆರಿಫಿಕೇಷನ್ ಕೂಡ ಆಗಿರಬೇಕು. ಮತ್ತು ಫೋರ್ತ್ ಒಂದು ಏನಪ್ಪ ಅಂತಂದರೆ, ನಿಮ್ಮ ಚಾನಲಲ್ಲಿ ಯಾವುದೇ ರೀತಿಯಾದ ಒಂದು ಕಾಪಿರೈಟ್ ಸ್ಟ್ರೈಕ್ ಇರಬಾರ್ದು. ಇತ್ತು ಅಂತಂದರೆ ನಿಮ್ಮ ಚಾನಲ್ ಮೊನಿಟೈಸೇಷನ್ ಆಗಲ್ಲ, ನೀವು ಅಲ್ಲೇ ಗೆಸ್ ಮಾಡ್ಕೋಬೋದು. ಸೊ ಆದ್ದರಿಂದ ಇದು ರೂಲ್ಸ್ ಇರೋದು. ಇವೆಲ್ಲ 4 ಕೂಡ ನೀವು ಕಂಪ್ಲೀಟ್ ಮಾಡ್ಕೊಂಡಿತ್ತು ಅಂತಂದರೆ ಮೊನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಮೊನಿಟೈಸೇಷನ್ಗೆ ಅಪ್ಲೈ ಮಾಡ್ತು ಅಂತಂದರೆ ಇಷ್ಟೇ, ಮೊನಿಟೈಸೇಷನ್ ಅಂದರೆ ಏನೂ ಇಲ್ಲ, ಹಣ ಗಳಿಸುವಿಕೆಗೆ ರೆಡಿಯಾಗಿರುವಂಥದ್ದು ಇಷ್ಟೇ ಕಣ್ರಿ, ಇನ್ನೇನೂ ಇಲ್ಲ. ಹಣ ಗಳಿಸುವಿಕೆಗೆ ರೆಡಿಯಾಗಿರ್ಬೋದು, ನಿಮ್ಮ ಚಾನಲ್ ಹಣ ಗಳಿಸೋಕ್ಕೆ ರೆಡಿ ಇದೆ, ನೀವು ವೀಡಿಯೋ ಅಪ್ಲೋಡ್ ಮಾಡಿ ಹಣ ಗಳಿಸಿ ಅಂತ ಬರುತ್ತೆ.
ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ದುಡ್ಡು ಬಂದ್ಬಿಡಲ್ಲ, ಅದಕ್ಕೂ ಕೂಡ ಪ್ರೊಸೆಸ್ ಇದೆ. ನಿಮ್ಮ ಒಂದು ವಿಡಿಯೋಗೆ ಆ ಒಂದು ಆ್ಯಡ್ಸ್ ಪ್ಲೇ ಆಗಬೇಕು, ಆ್ಯಡ್ಸ್ ಪ್ಲೇ ಆದಾದಮೇಲೆ ನಿಮಗೆ ಇಷ್ಟು ಬರೋದಾಗ್ಬೋದು. ಉದಾಹರಣೆಗೆ ಕೆಲವ್ರಿಗೆ ಒಂದು ದಿನಕ್ಕೆ $20 $30 ಆ ರೀತಿಯನ್ನು ಕೂಡ ಅರ್ನಿಂಗ್ ಮಾಡ್ತಾರೆ, ಕೆಲವರು $2 $3 ಆ ರೀತಿಯನ್ನು ಕೂಡ ಅರ್ನಿಂಗ್ ಮಾಡ್ತಾರೆ. ಸೊ ವ್ಯೂಸ್ ಹೆಂಗೆ ಹೋಗುತ್ತೆ ಆ ರೀತಿ ಮೇಲೆ, ಅಂದರೆ ಇವತ್ತು ನಾನೊಬ್ಬ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ ನಮಗೊಂದು ಆ್ಯಡ್ ಪ್ಲೇ ಆಗಿರುತ್ತೆ, ಅದಕ್ಕೊಂದು 50 ಪೈಸೆನೋ ಒಂದು 20 ಪೈಸೆನೋ ಈ ರೀತಿಯಾದ ಒಂದು ಡಾಲರಲ್ಲಿ ಬಂದಿರುತ್ತೆ. $1 ಆಗಬೇಕು ಅಂತಂದರೆ ಹೆಚ್ಚು ಕಮ್ಮಿ ಸುಮಾರು ಆ್ಯಡ್ಸ್ ಪ್ಲೇ ಆಗಿರಬೇಕು ನಮಗೆ. $1 ಆಗಬೇಕು ಅಂದರೆ ಹೆಚ್ಚು ಕಮ್ಮಿ ಒಂದು 10-15 ಆ್ಯಡ್ಸ್ ಆಗಿದ್ರೆ ಮಾತ್ರ, ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಅಷ್ಟು ಆಗಿದ್ರೆ ಮಾತ್ರ $1 ಬರ್ಬೋದು. ಸೊ ಅದರಿಂದ ಕೆಲವರು ಅಂತಾರೆ ಬ್ರೋ ಅವ್ರದ್ದು ಏನೋ 14K ಇದೆ, 24K ಇದೆ, 34K ಇದೆ ಅಂತಾರೆ. ಸೊ ಅವರು ಆ್ಯಡ್ಸ್ ಹೆಂಗೆ ಪ್ಲೇ ಆಗುತ್ತೋ ಅದ್ರ ಮೇಲೆ ಅವರ ಒಂದು ಡಾಲರ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಸರಿನಾ. ಇನ್ನು ಪೇಮೆಂಟ್ ಬಂತು ಅಂತಂದರೆ $100 ಕಂಪ್ಲೀಟ್ ಆದ ತಕ್ಷಣ ಒಂದು ಪೇಮೆಂಟ್ ಆಗುತ್ತೆ. ಅಂದರೆ ನೀವು ಸ್ಟಾರ್ಟಿಂಗು ಮೊನಿಟೈಸಿಂಗ್ ಅಪ್ಲೈ ಮಾಡಿದ್ದೀರಾ, ಇವಾಗ ತಾನೇ ಹೊಸದಾಗಿ ಆಗಿ ಪ್ರೊಸೆಸ್ ಆಗಿ ನಿಮ್ಮದು ಕೂಡ ಒಂದು ಪಿನ್ ವೆರಿಫಿಕೇಷನ್ ಆಗಿರುತ್ತೆ, ಎಲ್ಲ ಆಗಿ ಕೂಡ ರೆಡಿ ಇರುತ್ತೆ. ನಿಮ್ಮ ಒಂದು ಅಡ್ಸನ್ ಅಕೌಂಟ್ಲಿ ಏನಿರುತ್ತೆ 00 ಇರೋದು ಕೂಡ ಡಾಲರ್ ರೂಪದಲ್ಲಿ ಕನ್ವರ್ಟ್ ಆಗ್ತಾ ಹೋಗ್ತಿರುತ್ತೆ. ಅಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಒಂದು 23 24 25 ಈ ಡೇಟ್ ಒಳಗಡೆ ಕೂಡ ನಿಮ್ಮ ಒಂದು ಏನೋ ಅಮೌಂಟ್ ಏನಿದೆ ಅಥವಾ ನಿಮ್ಮ ಒಂದು ಮನಿ ಏನಿದೆ ಅದು ನಿಮ್ಮ ಒಂದು ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ, ಆವಾಗ ನೀವು ಅಮೌಂಟ್ನ ತಗೋಬೋದು. ಆ ಒಂದು 4 ದಿನಗಳಲ್ಲಿ ಅಕಸ್ಮಾತ್ ಒಂದು ವೆರಿವೇಷನ್ ಆಗ್ಬೋದು, ಆ ಬ್ಯಾಂಕ್ ದಿನ ರಜೆ ಏನಾರು ಇತ್ತು ಅಂತಂದರೆ ಆ ದಿನದಲ್ಲಿ ರಜೆ ಏನಾರು ಇತ್ತು ಅಂತಂದರೆ ಒಂದು 2-3 ದಿನ ವರ್ಡ್ ಆಗ್ಬೋದು, ಅದು ನೆಕ್ಸ್ಟ್ ದಿನ ಕಂಪಲ್ಸರಿ ಬಂದೇ ಬರುತ್ತೆ. ಯಾಕಂದರೆ ನನಗೆ ಗೊತ್ತಿರೋ ಕೆಲವೊಂದು ಯೂಟ್ಯೂಬರ್ ಇದ್ದಾರೆ, ಅವರಿಂದ ಕೂಡ ನಾನು ಕೇಳಿ ತಿಳ್ಕೊಂಡಿರೋದು, ಒಂದು 2-3 ದಿನ ಹೆಚ್ಚು ಕಮ್ಮಿ ಆಗಿರ್ಬೋದು ಅಷ್ಟೇ, ಆದರೆ ಬಂದೇ ಬರುತ್ತೆ, 100% ಯಾವುದೇ ರೀತಿಯ ಮೋಸ ಇಲ್ಲ ಅಂತ ಹೇಳಿದರು. ಸೊ ಈ ರೀತಿಯಾಗಿ ಹಣ ಬರುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಮತ್ತು ನಮ್ಮ ವಿಡಿಯೋನ ಶೇರ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ದುಡ್ಡು ಬರೋಲ್ಲ, ಅಥವಾ ನಮ್ಮ ಯೂಟ್ಯೂಬರ್ಗೆ ಯಾವುದೇ ರೀತಿಯ ದುಡ್ಡು ಬರೋಲ್ಲ. ನೀವು ನೋಡುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಅಡ್ವರ್ಟೈಸ್ಮೆಂಟ್ ಏನಾದ್ರು ಬಂತು ಅಂದರೆ, ಉದಾಹರಣೆಗೆ ಝೊಮ್ಯಾಟೊ ಆಗಿರ್ಬೋದು ಅಥವಾ ಯಾವುದೋ ಒಂದು ಕಾರು ಬೈಕು ಈ ಥರದ ಒಂದು ಅಡ್ವರ್ಟೈಸ್ಮೆಂಟ್ ಬಂತು ಅಂತಂದ್ರೆ ಮಾತ್ರ ದುಡ್ಡು ಬರುವಂಥದ್ದು, ಯಾವುದೇ ಕಾರಣಕ್ಕೂ ಕೂಡ ಇನ್ನು ಸುಮ್ಮನೆ ದುಡ್ಡಂತೂ ಬರೋಲ್ಲ. ಸೊ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ ಅನ್ಕೋತೀನಿ, ಸೊ ಯಾವ ರೀತಿಯಾಗಿ ದುಡ್ಡು ಅರ್ನ್ ಆಗುತ್ತೆ ಯೂಟ್ಯೂಬಲ್ಲಿ ಅಂತ. ಯಾರು ಕೂಡ ಬಂದ ತಕ್ಷಣ ಕೂಡ ಫೇಮಸ್ ಆಗಿಬಿಡೋಕ್ಕಾಗಲ್ಲ, ಬಂದು ಒಂದು 6-7 ತಿಂಗಳು ಕೆಲಸ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ತಮ್ಮ ತಂಬೆಲ್ಗಳು ಒಳ್ಳೊಳ್ಳೆ ಟೈಟಲ್ ಹಾಕ್ಕೊಂಡು ಒಳ್ಳೊಳ್ಳೆ ಡಿಸ್ಕ್ರಿಪ್ಷನ್ ಹಾಕಿ ಒಳ್ಳೊಳ್ಳೆ ತಂಬೆಲ್ ರೆಡಿ ಮಾಡಿ ಈ ರೀತಿ ಆಗಿ ಮುಂದಕ್ಕೆ ಪ್ರೊಸೆಸ್ ಆಗಿ ಅವರು ಪಾಪ ಒಂದು ರೇಂಜಿಗೆ ಬಂದಿರ್ತಾರೆ. ಅದನ್ನು ಬಿಟ್ಬಿಟ್ಟು ನಿನ್ನೆ ಮೊನ್ನೆ ಬಂದವನು ಅಷ್ಟು ವ್ಯೂಸ್ ತೊಗೋತಾನೆ, ಇಷ್ಟು ಸಬ್ಸ್ಕ್ರೈಬರ್ಸ್ ತೊಗೋತಾವ್ರೆ, ಇಷ್ಟಿಷ್ಟು ದುಡ್ಡು ಸಂಪಾದನೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ನಮ್ಮ ಒಂದು ಭ್ರಮೆ ಅಂತ ಅಂದ್ಕೊಳ್ಳೋಕೆ ಅಂತೀನಿ ನಾನು ನಿಮಗೆ, ನಿಮ್ಮ ಭ್ರಮೆ ಅಂತ ಅಂದ್ಕೋತೀನಿ. ಯಾಕಪ್ಪ ಅಂದರೆ ಅವರು ಕೂಡ ತುಂಬಾ ಕಷ್ಟಪಟ್ಟಿರ್ತಾರೆ ಪಾಪ, ಅದರಿಂದ ಹೇಳ್ತಿರೋದು ಅಷ್ಟೇ. ಯಾರು ಕೂಡ ಸುಮ್ಮನೆ ದುಡ್ಡನ್ನು ಯಾರೂ ಅರ್ನ್ ಮಾಡೋಕ್ಕಾಗಲ್ಲ, ಯಾರು ಕೂಡ ಕೊಡೋಕ್ಕಾಗಲ್ಲ. ಅದರಿಂದ ಓಕೆ, ನಿಮ್ಗೆ ಐಡಿಯಾಗೆ ಬಂದಿದೆ ಅಂತ ಅಂದ್ಕೋತೀನಿ ಯಾವ ರೀತಿಯಾಗಿ ದುಡ್ಡು ಬರುತ್ತೆ ಯೂಟ್ಯೂಬಿಂದ ಅಂತ. ಸೊ ಏನಾರು ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡಿ ತಿಳಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಅವ್ರಿಗೆ ಗೊತ್ತಿರುತ್ತೆ ಯೂಟ್ಯೂಬಿಂದ ದುಡ್ಡು ಮಾಡ್ತೀನಿ ಗುರು, ದುಡ್ಡು ಮಾಡ್ತೀನಿ ಗುರು ಅಂತ ಏನಾರು ಬಂದಿತ್ತು ಅಂದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಪಾಪ ಗೊತ್ತಾಗುತ್ತೆ ಅವ್ರಿಗೆ ಹೇಗಿದೆ ಯೂಟ್ಯೂಬ್ ಕತೆ ಅಂತ. ಓಕೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.